ಯಾಕೆಂದರೆ ಈ ನಮ್ಮ ಹೃದಯದಲ್ಲಿ ಪ್ರೀತಿ ತುಂಬಿದೆ. ಅದಕ್ಕೆ ನಾವು ಎಲ್ಲರನ್ನು ಪ್ರೀತಿ ಬೆಲೆ ನೋಡುತ್ತೇವೆ. ಅದೇ ಈ ಪ್ರಪಂಚ ನೋಡು, ಪ್ರೇಮಿಗಳೆಂದರೆ ಪರಮ ವೈರಿಗಳೆಂದು ತಿಳಿದು ಒಳ್ಳೆಯವರೆಂದು ಎತ್ತಿ ಇಡುತ್ತದೆ ಈ ಸಮಾಜ. ಹೌದು ಪ್ರಶಾಂತ್, ಈ ಹೇಳಿದ್ರೆ ಇದು ನಿಜ. ಪ್ರೇಮಿಗಳು ಒಬ್ಬರ ಮನಸ್ಸನ್ನು ಒಬ್ಬರು ಅಡ್ಡಿಕೊಂಡು ಮದುವೆ ಅಂತ ಹೇಳಿದ್ರೆ ಈ ಸಮಾಜ ಅವರನ್ನು ಕೀಳಕ್ಕೆ ಕಾಡ್ತಾರೆ. ಯಾಕೆ ಪ್ರೀತಿಸೋದು ತಪ್ಪ? ಈ ಸಮಾಜದಲ್ಲಿ ಸ್ವಾರ್ಥ ಜನರೇ ತುಂಬಿಕೊಂಡಿದ್ದಾರೆ. ಇಲ್ಲಿ ಪ್ರೇಮಿಗಳಿಗೆ ಬೆಲೆ ಇಲ್ಲ, ಪ್ರೀತಿಗೆ ಬೆಲೆ ಇಲ್ಲ. ಹೌದು ಸಂಗೀತ, ನೀನು ಹೇಳಿದೆನೋ ನಿಜ. ಆದರೆ ತಪ್ಪು ನಮ್ಮಲ್ಲೇ ಇದೆ. ಪ್ರೀತಿಸುವುದು ತಪ್ಪಲ್ಲ ನಿಜ, ಆದರೆ ಪ್ರೀತಿಸಿ ಊರು ಬಿಟ್ಟು ಓಡಿ ಹೋಗುವುದು ತಪ್ಪು ಎಂದು ನನಗೆ ಈಗ ಅರಿವಾಗ್ತದೆ. ಪ್ರಶಾಂತ್, ಅಲ್ವೇನು ಪ್ರಶಾಂತ್ ಮಾತನಾಡ್ತಾ? ಹೌದು ಸಂಗೀತ, ನಾನು ನನ್ನ ಅಣ್ಣಂದಿರನ್ನು ನೋಡದೆ ಹಿಂದೆ 11 ದಿನಗಳಾಯಿತು. ನಾನು ಮನೆಗೆ ಹೋಗುವುದು 1 ತಾಸು ಲೇಟ್ ಆದರೂ ಊರೆಲ್ಲ ಹುಡುಕುತ್ತ ಗೋಗರಿಯುತ್ತಿದ್ದರು ನನ್ನ ಅಣ್ಣಂದಿರು. ನಾನು ಊಟಕ್ಕೆ ಹೋಗುವುದು 10 ಗಂಟೆ ಲೇಟ್ ಆದರೂ ಓಣಿಯೆಲ್ಲ ಹುಡುಕಿ ತಂದು ಹೆತ್ತ ತಾಯಿಯಂತೆ ಕೈ ತುತ್ತು ಕೊಡುತ್ತಿದ್ದರು ನನ್ನ. ಅವನೆಲ್ಲರ ಪ್ರೀತಿ ವಾತ್ಸಲ್ಯವನ್ನು ತೊರೆದು ಪ್ರೀತಿಗಾಗಿ ಊರು ಬಿಟ್ಟು ಹೋಗಿ ಬಂದೆವಲ್ಲ. ನಿಜವಾಗಿಯೂ ನಾವೇ ಸ್ವಾರ್ಥಿಗಳು ಸಂಗೀತ, ನಾವೇ ಸ್ವಾರ್ಥಿಗಳು. ಪ್ರಶಾಂತ್, ಏನ್ ಮಾತಾಡ್ತಾ ಇದ್ದೀರಾ ಪ್ರಶಾಂತ್? ನೀವು ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳೆದುಕೊಂಡು ದಪ್ಪಲಿಯಾದ ನನ್ನನ್ನು ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ ನನ್ನ ತಂದೆಯನ್ನು ತೊಳೆದು ಬಂದಿದ್ದೇನೆ. ನನ್ನ ಗೆಳತಿಯರು, ನನ್ನ ಸಂಬಂಧಿಕರು ಎಲ್ಲರ ವಾತ್ಸಲ್ಯವನ್ನು ನಿಮ್ಮ ಪ್ರೀತಿಗಾಗಿ ತಾಯಿ ಎದ್ದಿದ್ದೇನೆ. ನೀವೇ ನನ್ನ ಪಾಲಿನ ದೇವರು ಅಂತ ನಂಬಿದ್ದೇನೆ ಅಂದಾಗ ನಾನು ಮಾಡಿದ ತಪ್ಪ? ಸಂಗೀತ, ನಾನು ಹಾಗೆ ಹೇಳಿಲ್ಲ ಕಡೆ. ನನ್ನನ್ನು ನಂಬಿ ಬಂದಿರುವ ನಿನ್ನ ಪ್ರೀತಿಗೆ ನಾನು ಯಾವುದೇ ಕಾರಣಕ್ಕೂ ದ್ರೋಹ ಬಗೆಯುವುದಿಲ್ಲ. ನನಗಾಗಿ ನೀನು, ನಿನಗಾಗಿ ನಾನು. ಇನ್ನು ಮುಂದೆ ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನಾವೇ. ಒಬ್ಬರಿಗೊಬ್ಬರು ಬೆರೆತು ಬಾಳುವುದೇ ನಮ್ಮ ಮುಂದಿನ ಗುರಿ. ನನ್ನ ಪ್ರೀತಿಯಲ್ಲಿ ಸಂಶಯ ಬೇಡ. ನನ್ನ ಪ್ರಾಣ ಹೋದರೂ ನಾನು ಇದನ್ನು ಕೈ ಬಿಡುವುದಿಲ್ಲ. ನಾವು ಮನೆ ಬಿಟ್ಟು ಬಂದು ಇದೀಗ 11 ದಿನವೇ ಆಯ್ತು. ನನ್ನ ಕತ್ತಲ್ಲಿ ಯಾಕೆ ಸಂಗೀತ, ನನ್ನ ಮೇಲೆ ನಂಬಿಕೆ ಇಲ್ಲವೇ? ಇದು ನಂಬಿಕೆ ಪ್ರಶ್ನೆ ಅಲ್ಲ ಪ್ರಶಾಂತ್. ಒಂದು ಹೆಣ್ಣಿನ ಕತ್ತಲ್ಲಿ ಕಾಲಿಲ್ಲದೆ ಒಂದು ಹುಡುಗನ ಜೊತೆ ಓಡಾಡಿದ್ರೆ ಈ ಸಮಾಜ ಅನುಮಾನ ದೃಷ್ಟಿಯಲ್ಲಿ ನೋಡುತ್ತೆ ಅಂತ ಹೇಳ್ತಾರೆ. ಸಂಗೀತ, ಈ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಈಗ ನಾವೇನು ಮಾಡಬೇಕು ಹೇಳು. ಪ್ರಶಾಂತ್, ನಾವಿಬ್ರು ಹಾಳಾಗಿ ದುಡಿದು ಅರಸಿನಾಗಿ ಉಣ್ಣೋಣ. ಅದೆಂತ ಕಷ್ಟದ ಪರಿಸ್ಥಿತಿ ಬಂದ್ರು ನಾವಿಬ್ರು ಒಬ್ಬರೊಬ್ಬರು ಬಿಟ್ಕೊಂಡೆ ಹಾಯಾಗಿ ಇರ್ಬೇಕನ್ನೋದೇ ನನ್ನ ಆಸೆ. ಈ ಮನಸ್ಸನ್ನೇ ಅಗ್ನಿ ಸಾಕ್ಷಿಯನ್ನಾಗಿ ಮಾಡಿಕೊಂಡು, ಈ ದೇವಾಲಯವನ್ನೇ ದೈವವನ್ನು ಮಾಡಿಕೊಂಡು ಅಗ್ನಿ ಸಾಕ್ಷಿಯಾಗಿ ನಾವಿಬ್ಬರು ಸತಿಪತಿಗಳಾಗಿ ಮುನ್ನಡೆಯುವುದನ್ನೋದೇ ನನ್ನ ಆಸೆ. ನೋಡಿ, ನೀವು ನನ್ನ ಕಳೆಗೆ ತಾಳಿ ಕಟ್ಟುವುದನ್ನೋದೇ ನನ್ನ ಆಸೆ. ಈ ಅರಿಶಿನ ದಾರವನ್ನು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮಂಗಳನ್ನಾಗಿ ಮಾಡಿ. ಸುತ್ತಮುತ್ತಲಿನ ಗಿಡ ಮರಗಳೇ ನಮ್ಮ ಬಂಧು, ಹಕ್ಕಿ ಪಕ್ಷಿಗಳ ಕಲರವೇ ನಾದ ಸ್ವರವು. ಶಿವನ ಶಿಖರವಾದ ಈ ಸನ್ನಿಧಿಯಲ್ಲಿ ಪ್ರಕೃತಿಯ ಮರಳಿನಲ್ಲಿ ಮುಕ್ಕೋಟಿ ದೇವಾನು ದೇವತೆಗಳ ಪಾದ ಸಾಕ್ಷಿಯಾಗಿ ನಿನಗೆ ಈ ಮಾಂಗಲ್ಯ ಸೂತ್ರವನ್ನು ಕೊಡುತ್ತೇನೆ. ನಿನಗೆ ಆ ದೈವವೇ ಸಾಕ್ಷಿ. ನನ್ನ ಬಾಯಿನ ಬಳ್ಳಿಯನ್ನು ನಡೆಸಿದ್ದೀರಾ? ಚಿರಕಾಲ ಚಿರಂಜೀವಿ ಸುಮಂಗಲಿಯಾಗಿ ಬರು.
ಆಪ್ತ ಮಿತ್ರರಿದ್ದರೂ ಅನಾಥರಂತೆ ಮದುವೆಯಾದರು. ಈ ನೋವು ಮರೆತು ಸಂತೋಷದತ್ತ ಸಾಗಲು ಆನಂದವಾಗಿ ಹಾಡಿದರೆ ನನ್ನ ಮುದ್ದಿನ ರಾಗದು. ಅಗಲಿಸುವುದು ಮಹಾಪಾಪ. ಪ್ರೇಮದ ಮತ್ತಿನಲ್ಲಿ ಪ್ರಪಂಚವನ್ನೇ ಮರೆತು ಮುತ್ತಿನ ಸುರುಮಳೆಯನ್ನು ಸುರಿಸುತ್ತಿರುವ ಆಪ್ತ ಪ್ರೇಮಿಗಳೇ, ನಿಮಗೊಂದು ಬ್ಯಾಡ್ ನ್ಯೂಸ್. ಅದು ಈ ಪರದೇಶಿ ಪ್ರಶಾಂತನ ಮರಣ ಈ ಸುಂದರ ಹರಣ. ಊರು ಬಿಟ್ಟು ಬಂದ್ರು ಬೆಂಡ್ ಹತ್ತಿದ ಬೇತಾಳಾಗಿ ಕಾಡ್ತಾ ಇದೆಯಲ್ಲೋ, ಹಂದಿ ಕುಳಿದವರೇ ನಿನಗೆ ಹಂದಿಯ ಕುಲದವ. ಆ ಹಂದಿ ಅಂತ ಮಂದಿ ಇಲ್ಲದ ಬಿತ್ತು ಕತ್ತಿಲ್ಲದ ಎತ್ತು ಬಂದು ಗುಟ್ಟಿಗೆ ಹೆಣ್ಣೆ ನಿನ್ನ ಕೆಣ್ಣೆ ಕಚ್ಚಿ ಬೆಣ್ಣೆ ನಿಂತಿರುವ ನಿನ್ನ ದೇಹದ ಬೇಲಿನ ಬಟ್ಟೆ ಬಿಚ್ಚಿ ನನ್ನ ಕಾಮದ ಚಿಹ್ನೆಯಿಂದ ನಿನ್ನ ಪ್ರೇಮದ ಬಣ್ಣ ಎಕ್ಕಿಸಿ ನಿನ್ನನ್ನು ನನ್ನ ದಾಸಿಯನ್ನಾಗಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ಪ್ರೇಮಿಗಳ ಪರಮವೈರಿ ಪ್ರಾಚ್ಯಾದರೆ ನೀನು ಮಗಳುತ್ತಿರುವ ಆಡುಡಿಗಳು ಈ ಪ್ರಶಾಂತನ ನರನಾಡಿ ಮಿಡಿಯುವ ತನಕ ಅದನ್ನು ಮೀರಿ ನೀನೇನಾದರೂ ಬಂದರೆ ನಿನ್ನನ್ನು ಕೆಳಗೆ ಹಾಕಿ ಮಿಡಿಲಾಗದ ಹಾವಿನಂತೆ ಎಡೆಬಿಟ್ಟು ಹೊಡೆಯಬೇಕಾಗುತ್ತದೆ ಮಗನೇ. ಈ ನಿನ್ನ ಏರಿ ಶರೀರವನ್ನು ಬಚ್ಚ ಎಡೆ ಬಿಚ್ಚಿ ಕಚ್ಚುವ ಮುನ್ನ
ಹೊಟ್ಟೆಗೆ ಚೊಚ್ಚು. ನಿನ್ನ ಪ್ರೀತಿ ಮೆಚ್ಚಿದ ಆಸೆ ನಿನಗೆ ಹಾರಲು ಬಿಡುತ್ತೇನೆ. ನಿನ್ನ ಪ್ರಾಣವೆಂಬ ಪಕ್ಷಿ ನಿನ್ನಲ್ಲಿ ಗುಂಡಿಗೆ ಇದ್ದರೆ ಈ ನಿನ್ನ ಪ್ರೇಸನ್ನು ಭಕ್ತವಾಗಿ ಕಾಪಾಡಿತು. ನಿನ್ನಲ್ಲಿ ಗಂಡಸು ಎಂಬ ತಾಕತ್ತು ಇದ್ದರೆ ಬಾರಲೇ ಕೋರಿ. ಅವರಿಗೇನಾದರೂ ಆಯಿತು ಮಗಳೇ, ನಿನ್ನ ಕತ್ತು ಬೆಳೆದು ನೆತ್ತಲು ಹರಿಸಿ ಅದೇ ರಕ್ತದಿಂದ ಪ್ರೇಮಿಗಳ ಪಾದ ತೊಳೆಯುತ್ತೇನೆ ಮಗಳೇ. ಅವರ ನನಗೆ ಎಚ್ಚರ ಹೇಳುವ ಹೊತ್ತು ಸೂಳೆ ಮಗನೇ, ನಿನ್ನನ್ನು ಕಚ್ಚಿದೆ ಇದ್ದರೆ ನಿನ್ನ ಮೆಚ್ಚಿ ಬಂದ ಈ ಚಂದುಳ್ಳ ಚಲುವೆಯನ್ನು ಕಾಪಾಡಿತು. ನಿನ್ನಲ್ಲಿ ಗಂಡಸು ಎಂಬ ತಾಕತ್ತು ಇದ್ದರೆ ಮುಗೀತ ಮಗನೇ ನಿನ್ನ ಕಥೆ. ನೀವು ಮನುಷ್ಯರಲ್ಲ, ನೀವು ರಾಕ್ಷಸರು. ನಿಮ್ಗೆ ಕರುಣೆ ಇಲ್ಲ. ಕರುಣೆ ಸಂಗೀತ, ನಿನ್ನಂತ ಪ್ರೇಮಿಗಳಿಗೆ ನಿನ್ನಂತ ಖಳನಾಯಕ ಕರುಣೆ ತೋರಿಸಿದರೆ ಈ ರೀತಿ ಬೀದಿ ಹಣ ಹತ್ತಿರಲಿಲ್ಲ. ನಿನ್ನಂತ ತಿರಬೇಕು ಪ್ರೇಮಿಗಳು ಹೊರೆ ಹೋಗ್ತಿದ್ದಂತೆ ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರುವ ನಿನ್ನಂತ ಕೋರಿಯರು ನಿಮ್ಮನ್ನು ನೆಮ್ಮದಿಯಿಂದ ಬದುಕಲು ಬಿಡುವುದುಂಟು. ಅದೊಂದೆಂದಿಗೂ ಸಾಧ್ಯವಿಲ್ಲ. ಹೇಳ್ಬತ್ರ ಹೇಳಿಕೊಂಡು ಮಾಡಿ ಅವನನ್ನು. ಆಯ್ತು ಅಣ್ಣ, ಇವನನ್ನು ಕರೆದುಕೊಂಡು ಬರ್ತೇನೆ. ಪ್ರಪಂಚವನ್ನೇ ಮರೆತು ಪ್ರಾಣದ ಹಂಗಿನಲ್ಲಿ ಪ್ರೇಮದ ಬೆಳೆಸಿ ಪ್ರೀತಿ ಎಂಬ ಗುಂಗಿನಲ್ಲಿ ಮಂಗನಂತೆ ತಿರುಗುತ್ತಿದ್ದ ನನ್ನ ತಮ್ಮನನ್ನು ಎಲ್ಲಿ ಅದು ಯಾವ ದಿಕ್ಕಿಗೆಂದು ಹೋಗಲಿ. ಪ್ರೀತಿ ಎಂಬ ಎರಡು ಅಕ್ಷರದಲ್ಲಿ ಅದು ಎಂತ ಮಹಾಶಕ್ತಿ ತುಂಬಿ ಭೂಮಿಗೆ ಬಿಟ್ಟಿದ್ದಾನೋ ಆ ಬ್ರಹ್ಮ. ಅಣ್ಣ ತಮ್ಮ ಬಂದು ಬಳಗ ಆಪ್ತ ಮಿತ್ರನ ವಾತ್ಸಲ್ಯಕ್ಕಾಗುವುದೇ ಈ ಪ್ರೀತಿ ಎಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಕಟ್ಟಿದ ಸ್ನೇಹವನ್ನೇ ಬಿಡುತ್ತಾರೆ. ಒಂದೇ ಉಳಿನಲ್ಲಿ ಕಣಲು ಬಗೆದು ಹುಟ್ಟಿದ ಅಣ್ಣ ತಮ್ಮರನ್ನೇ ಕಳೆಯುತ್ತಾರೆ. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲವಿದ ತಂದೆ ತಾಯಿಯನ್ನು ಅಷ್ಟೇ ಉಂಟಾಗಿದ ಹುಟ್ಟೂರನ್ನೇ ಕೆಟ್ಟು ಪಟ್ಟಣ ಸೇರುವಷ್ಟು ದಿಟ್ಟತನದ ಗಟ್ಟಿ ಮನಸ್ಸಿದೆ. ಅದು ಎಷ್ಟು ಬಲಿಷ್ಠವಾದ ಶಕ್ತಿ ತುಂಬಿರಬೇಕು ಆ ಬ್ರಹ್ಮ. ನನ್ನ ತಮ್ಮನನ್ನು ಹುಡುಕಲು ಇಂದಿಗೆ 11 ದಿನಗಳಾದರೂ ಅವರ ಸುಳುವೇ ಸಿಗುತ್ತಿಲ್ಲ. ಎಲ್ಲಿ ಅಂತ
ನಿಂತಲ್ಲೇ ಕುಸಿದು ಹೋಗಿದ್ದಪ್ಪ ಈ ನಿನ್ನ ಅಣ್ಣನ ಜೀವ. ಎದ್ದೇಳು ಪ್ರಶಾಂತ್, ಎದ್ದೇಳು. ಅಣ್ಣ, ನನ್ನನ್ನು ಕ್ಷಮಿಸಿಬಿಡುವಣ್ಣ, ನನ್ನನ್ನು ಕ್ಷಮಿಸಿಬಿಡು. ಆ ಪಾಪಿ ಪ್ರಖ್ಯಾತ ಬಂದು ನನಗೆ ಚಾಕು ಹಾಕಿ ಸಂಗೀತವನ್ನು ಎಳೆದುಕೊಂಡು ಹೋಗಿದ್ದಾನೆ. ನೀನು ಹೇಗಾದರೂ ಮಾಡಿ ಅವಳನ್ನು ಕಾಪಾಡುವಣ್ಣ, ಕಾಪಾಡು. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ತಮ್ಮ, ಅವಳನ್ನು ಕಾಪಾಡುವಂತೆ ಅವಳ ತಂದೆ ಆಚೂನಾರೆಯನ್ನು ನಿಮ್ಮ ಹಿಂದೆ ಬಿಟ್ಟಿದ್ದಾನೆ. ನೀನು ಅವಳ ಬಗ್ಗೆ ಚಿಂತಿಸಬೇಡ. ನಿನ್ನ ಹತ್ತಿರ ಮಾತನಾಡುವುದು ಬೇಕಾದಷ್ಟಿದೆ.